ರಬಕವಿ ಬನಹಟ್ಟಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗಿತು. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ನಗರದ ಮುಖಾಂತರ ನಾವು ನಮ್ಮ ನಾಡಿನ ನೆಲ, ಜಲ, ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನು ನಾಡಿನೆಲ್ಲೆಡೆ ಪರಿಚಯಿಸುವುದಾಗಿದೆ. ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ನಾಡಿನ ಶ್ರೇಷ್ಠತೆ, ಅಖಂಡತೆಯನ್ನು ಎತ್ತಿ ಹಿಡಿಯುವಲ್ಲಿ ನಮ್ಮ ಸಾಹಿತಿಗಳ ಕೊಡುಗೆ ಅಪಾರವಾಗಿದೆ. ಅವರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹಗಲು ರಾತ್ರಿ ಪ್ರಯತ್ನಪಟ್ಟು ಈ ಭಾಷೆಗೆ ಇನ್ನಷ್ಟು ಉನ್ನತ ಸ್ಥಾನ ಕೊಡುವಂತಹ ಕೆಲಸ ಮಾಡಿದ್ದಾರೆ ಎಂದು ರಬಕವಿ ಬನಹಟ್ಟಿ ತಾಲೂಕು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಉದ್ಘಾಟನೆ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ತೇರ್ದಾಳ್ ಮತಕ್ಷೇತ್ರದ ಶಾಸಕ ಸಿದ್ದು ಸವದಿ ಹೇಳಿದರು. ಅವರು ರವಿವಾರ ಬನಹಟ್ಟಿ ಬಿದರಿಯವರ ಬಸವೇಶ್ವರ ಸಮುದಾಯ ಭವನದಲ್ಲಿ ನಡೆದ ಪ್ರಥಮ ರಬಕವಿ ಬನಹಟ್ಟಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರ ಭಾಷಣದಲ್ಲಿ ಮಾತನಾಡಿದರು. ಕನ್ನಡ ಭಾಷೆ ಅತ್ಯಂತ ಪ್ರಾಚೀನವಾದ ಭಾಷೆಯಾಗಿದೆ. ಅದು ಬಹಳ ವಿಶಾಲವಾದ ಮನೋಧರ್ಮ ಒಳಗೊಂಡಿರುವ ಭಾಷೆಯಾಗಿರುವುದರಿಂದ ಪ್ರಾಚೀನ ಕಾಲದಿಂದಲೂ ರಾಜ್ಯಾಶ್ರಯ ಪಡೆದು ಇಂದು ಇಡೀ ವಿಶ್ವದಲ್ಲಿ ವಿಶೇಷ ಸ್ಥಾನ ಪಡೆದಿದೆ. ದೇಶದಲ್ಲಿ 18 ಭಾಷೆಗಳಿದ್ದರೂ 8 ಜ್ಞಾನಪೀಠ ಪ್ರಶಸ್ತಿ ಕನ್ನಡಕ್ಕೆ ಬಂದಿರುವುದು ಕನ್ನಡದ ಶ್ರೇಷ್ಠತೆಯನ್ನು ತೋರಿಸುತ್ತಿದೆ. ಕನ್ನಡ ಭಾಷೆ ಒಂದು ಗುಪ್ತ ಭಾಷೆ, ಅದು ಎಲ್ಲವನ್ನೂ ಅಡಗಿಸಿಕೊಳ್ಳುತ್ತದೆ. ಕನ್ನಡ ಭಾಷೆ ಇಂದಿನ ಕಾಲದಲ್ಲಿ ವ್ಯಾಪಾರೀಕರಣವಾಗಿ ಬೆಳೆಯುತ್ತಿರುವುದು ಸಂತೋಷದಾಯಕವಾಗಿದೆ. ಕನ್ನಡ ಭಾಷೆಗೆ ಕನ್ನಡಿಗರಿಗೆ ಅಪಮಾನವೆಸಗುವ ಕಾರ್ಯ ಮಾಡಿದರೆ ಸಹಿಸೊಲ್ಲವೆಂದು ಚಿತ್ರಕಲಾ ಪ್ರದರ್ಶನ ಉದ್ಘಾಟಿಸಿದ ಮಾಜಿ ಸಚಿವೆ ಶ್ರೀಮತಿ ಉಮಾಶ್ರೀ ಅವರು ಹೇಳಿದರು. ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಸಾಕಷ್ಟು ಶ್ರೇಷ್ಠವಾದ ಸಾಹಿತಿಗಳು ಇದ್ದಾರೆ. ಈ ಭಾಗದಲ್ಲಿ ಕನ್ನಡದ ಕಂಪು ಪ್ರಸರಿಸಲು ತಮ್ಮನ್ನಪ್ಪ ಚಿಕ್ಕೋಡಿಯವರ ಕೊಡುಗೆ ಅಪಾರವಾಗಿದೆ ಎಂದು ಸಮ್ಮೇಳನದ ಸರ್ವಾಧ್ಯಕ್ಷರಾದ ಡಾಕ್ಟರ್ ಡಿಎ ಬಾಗಲಕೋಟ್ ಹೇಳಿದರು. ಆಕಾಶವಾಣಿ ಧಾರವಾಡ ಕೇಂದ್ರ ನಿರ್ದೇಶಕ ಡಾಕ್ಟರ್ ಬಸು ಬೇವಿನಗಿಡದ್ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶ್ರೀಶೈಲ್ ಕರಿಶಂಕರಿ ಪ್ರಾಸ್ತಾವಿಕ ನುಡಿಗಳಾಡಿದರು. ಒಟ್ಟಾರೆಯಾಗಿ ರಬಕವಿ ಬನಹಟ್ಟಿ ನೂತನ ತಾಲೂಕಿನ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದ ಆಯೋಜಕರು ಈ ಭಾಗದ ಪತ್ರಕರ್ತರೆಲ್ಲರನ್ನೂ ಆಹ್ವಾನಿಸಿ ಅವರಿಗೆ ವಿಶೇಷ ಸ್ಥಾನ ಕಲ್ಪಿಸಿದರು. ಅಚ್ಚುಕಟ್ಟಾಗಿ ಯಾವುದೇ ಕೊರತೆ ಇಲ್ಲದಂತೆ ಕಾರ್ಯಕ್ರಮ ಸಂಘಟಿಸಿದರು. ರಬಕವಿ ಬನಹಟ್ಟೆ ನಗರಸಭೆ ಅಧ್ಯಕ್ಷ ಶ್ರೀಶೈಲ್ ಬಿಳಗಿ ಧ್ವಜಾರೋಹಣ ನೆರವೇರಿಸಿದರು. ಸಮ್ಮೇಳನ ಸವಿನೆನಪಿಗಾಗಿ ಎಸ್ಆರ್ ಕಾಲೇಜ್ ಆವರಣದಲ್ಲಿ 100 ಸಸಿ ನೆಡಲಾಯಿತು. ರಬಕವಿ ಬನಹಟ್ಟಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಈಶ್ವರ್ ನಾಗರಾಳ್ ಸಮ್ಮೇಳನ ಮೆರವಣಿಗೆ ಉದ್ಘಾಟಿಸಿದರು. ನಂತರ ಸಮ್ಮೇಳನ ಸರ್ವಾಧ್ಯಕ್ಷ ಡಾಕ್ಟರ್ ಡಿಎ ಬಾಗಲಕೋಟ್ ಅವರನ್ನು ಅಲಂಕೃತ ವಾಹನದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ವಾದ್ಯ ಮೇಳದೊಂದಿಗೆ ಮೆರವಣಿಗೆಯೂ ಮಾಡಲಾಯಿತು. ನಿವೃತ್ತ ಶಿಕ್ಷಕರು, ಪ್ರಿನ್ಸಿಪಾಲರು ಇದಕ್ಕೆ ಹೆಗಲುಕೊಟ್ಟು ನಿಂತು ಇದು ಯಶಸ್ವಿ ಕಾರ್ಯಕರ್ತರಾಗ್ಯಾರ. ಬೆಳಗ್ಗೆ 7:30 ಗಂಟೆಗೆ ನಮ್ಮ ನಗರದ ಪ್ರಥಮ ಪ್ರಜೆ ಸ್ಪೆಷಲ್ ಬಿಳಿಗೆ ಅವರಿಂದ ಉದ್ಘಾಟನೆಗೊಂಡು ಈ ಸಾಹಿತ್ಯ ಸರ್ವಾಧ್ಯಕ್ಷರ ಮೆರವಣಿಗೆ ಕಾರ್ಯಕ್ರಮ ನಡೆದು ಬಹಳಷ್ಟು ಸಾಹಿತ್ಯ ಆಸಕ್ತರಿಂದ ಸ್ವಲ್ಪ ಲೇಟಾಗಿ ಪ್ರಾರಂಭ ಆಗಿದೆ. ಅಲ್ಲಿಂದ ಎಸ್ಆರ್ಎಲ್ಲಿಂದ ಇಲ್ಲಿಯವರೆಗೆ ನಮ್ಮ ಜೊತೆ ಬಂದಿದ್ದೀರಿ. ಮೆರವಣಿಗೆಗೆ ವಿಶೇಷ ಮೆರವಣಿಗೆ ಕೊಟ್ಟಿರ್ತಕ್ಕಂಥ ನಮ್ಮ ತಾಯಂದರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೀನಿ. ಯಾವುದೇ ಒಂದು ಸಮ್ಮೇಳನ ಯಶಸ್ವಿಯಾಗಿ ಜರುಗಬೇಕಾಗಿತ್ತು ಬರೀ ನಾವು ಸಾಹಿತ್ಯ ಪರಿಷತ್ತನ್ನು ಸಂಘಟಿಸಿಕೊಂಡು ಕೂಡಿದ್ರ ಆಗಲ್ಲ. ಅಧ್ಯಕ್ಷರು, ಅವರ ಸಹವರ್ತಿಗಳು, ಇನ್ನಿತರ ಕಾರ್ಯಕರ್ತರು, ಬನಹಟ್ಟಿಯ ಒಂದು ಹಿರಿಯರು ಎಲ್ಲರೂ ಎಷ್ಟೊಂದು ಮನಪೂರ್ವಕವಾಗಿ ಇದನ್ನು ನೆನೆಸಿಕೊಟ್ಟಾರಂದ್ರೆ ಈಗಾಗಲೇ ಕರ್ಸಿಕ್ಕವರು ಹೇಗಂತೆ, ಉಳಿದಿರೋ ನಿವಾಸಿ ಅವರು ಹೇಗಂತೆ, ಇದಕ್ಕೆ ಒಂದಷ್ಟು ಆ ಹೇಳಿಕೆ ಶಬ್ದನೇ ಇಲ್ಲ. ಯಾಕೆ ಇಲ್ಲಿ ಸಮಯವೇ ಇಲ್ಲ ಅನ್ನೋ ಕಾರಣದಿಂದಾಗಿ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರೆಳಿಸಿದಂತಹ ಒಂದು ಕೊರೋನಾ ಕಲಾ ಜಗತ್ತಿಗೆ ಬಹಳ ದೊಡ್ಡ ಅನ್ಯಾಯವನ್ನು ಮಾಡಿದೆ, ನೇಕಾರ ಜಗತ್ತಿಗೆ ಅನ್ಯಾಯವನ್ನು ಮಾಡಿದೆ, ರೈತರ ಜಗತ್ತಿಗೆ ಅನ್ಯಾಯವನ್ನು ಮಾಡಿದೆ, ಕೂಲಿ ಕಾರ್ಮಿಕರ ಜಗತ್ತಿಗೆ ಅನ್ಯಾಯವನ್ನು ಮಾಡಿದೆ. ಜಗತ್ತು ಅಂದ್ರೆ ಯಾವುದು? ನಮ್ಮ ಬದುಕು, ನಮ್ಮ ಬದುಕಿನ ಜಗತ್ತಿಗೆ ಅನ್ಯಾಯವನ್ನು ಮಾಡಿದೆ. ಆದರೂ ಇಂತಹ ಕೊರೋನಾದ ಸಂಕಷ್ಟ ಕಾಲದಲ್ಲಿ ಇಂತಹ ಅತ್ಯುತ್ತಮವಾದಂತಹ ವಿಜೃಂಭಣೆಯಾದ ಸಮ್ಮೇಳನವನ್ನು ಮಾಡಿರತಕ್ಕಂಥದ್ದಕ್ಕೆ ಹ್ಯಾಟ್ಸ್ ಆಫ್. ಸಮ್ಮೇಳನಕ್ಕೆ ಅತಿಥಿಗಳಾಗಿ ರಾಜು ಅಂಬಲಿ, ಧರಪ್ಪ ಉಳ್ಳಾಗಡ್ಡಿ, ಮಲ್ಲಿಕಾರ್ಜುನ್ ನಾಶಿ, ರಾಮಣ್ಣ ಹುಲುಕುಂದ್, ಮಲ್ಲಿಕಾರ್ಜುನ್ ಸಾಬೋಜಿ, ರಾಜಶೇಖರ್ ಮಾಲಾಪುರ್, ಶ್ರೀಶೈಲ್ ದಬಾಡಿ, ಬಾಲಚಂದ್ರ ಉಮದಿ, ಎಂಜೆ ಮಠದ್, ಮಲ್ಲಣ್ಣ ಬಾವಲತ್ತಿ, ಭೀಮ್ಷಿ ಮಗ್ದುಂ, ಈಶ್ವರ್ ಬಿದ್ರಿ, ಶಂಕರ್ ಸೋರ್ಗಾವಿ, ಎಸ್ಎಸ್ ಹುಲಿ, ಚಿದಾನಂದ್ ಗಾಳಿ, ಬಸವರಾಜ್ ಕೊಕಟ್ನೂರ್ ವೇದಿಕೆ ಅಲಂಕರಿಸಿದರು. ಕುಮಾರಿ ರಕ್ಷಿತಾ ಜೋಶಿ ಹಾಗೂ ಸಂಗಡಿಗರಿಂದ ಪ್ರಾರ್ಥನಾ ಗೀತೆ
ಗೀತಾ ಎಸ್ ಹಾಗೂ ಸಂಗಡಿಗರಿಂದ ನಾಡಗೀತೆ ಹಾಗೂ ಶಿವಾನಂದ್ ಬಿದರಿ ಹಾಗೂ ಸಂಗಡಿಗರಿಂದ ರೈತಗೀತೆ ಹಾಡಿದರು.